ಸೊ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದು ಶೋರೂಮ್ಗೆ ಬಂದು ಟ್ರ್ಯಾಕ್ಟರ್ ತಕೊಂಡ್ರೆ ಏನ್ ಆಫರ್ ಕೊಡ್ತೀರಾ ಸರ್? ಸರ್ ನಿಮ್ ಕಡೆ ಸಬ್ಸ್ಕ್ರೈಬರ್ ಏನಾದ್ರು ಬಂತು ಅಂದ್ರೆ ಅದು ಸಬ್ಸ್ಕ್ರೈಬ್ ಆಗಿರೋದು ನಮಗೆ ತೋರಿಸಿದ್ರೆ ಫ್ರಂಟ್ ಬಂಪರ್ ಬರುತ್ತೆ, ಒಂದು ಡ್ರಾಬರ್ ರಾಡ್, ಇದು ಫ್ರೀ ಆಫ್ ಕಾಸ್ಟ್ ನಮ್ ಕಡೆಯಿಂದ ಕಾಂಪ್ಲಿಮೆಂಟರಿ ಮಾಡ್ಕೊಡ್ತೀವಿ. ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ ಸ್ವಾಗತ. ಇವತ್ತೇನು ಅಂತಂದ್ರೆ ನಾನು ಟ್ರ್ಯಾಕ್ಸ್ಟಾರ್ ಶೋರೂಮಿಗೆ ಬಂದಿದ್ದೀನಿ. ಏನಕ್ಕೆ ಬಂದಿದ್ದೇನೆ ಅಂದ್ರೆ ನಿಮಗೆ ಹಿಂದೆ ಕಾಣ್ತಿರೋ ಎರಡು ಅದ್ಭುತವಾದ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳ್ಕೊಂಡ್ ಬಂದೀನಿ. ಯಾವ್ದಪ್ಪ ಆ ಟ್ರ್ಯಾಕ್ಟರ್ ಅಂದ್ರೆ ನೀವು ನೋಡ್ತಿರ್ಬೋದು, ಟ್ರ್ಯಾಕ್ಸ್ಟಾರ್ 531, ಇನ್ನೊಂದು ಬಂದ್ಬಿಟ್ಟು ಟ್ರ್ಯಾಕ್ಸ್ಟಾರ್ 536. ಎರಡು ಒಂಥರ ಅವಳಿ ಜವಳಿ ಟ್ರ್ಯಾಕ್ಟರ್ ಅಂತಾನೆ ಹೇಳ್ಬೋದು. ಬನ್ನಿ ಗೆಳೆಯರೆ, ಶೋರೂಮ್ ನ ಪ್ರೊಪ್ರೈಟರ್ ಏನಿದ್ದಾರೆ ಅವ್ರ ಜೊತೆನೆ ಈ ಎರಡು ಅದ್ಭುತವಾದ ಟ್ರ್ಯಾಕ್ಟರ್ ನ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್ ನಮಸ್ತೆ ಸರ್, ನಿಮ್ಮ ಒಂದು ಪರಿಚಯ ಸರ್? ಹೆಸರು ಮತ್ತು ಶ್ರೀನಿವಾಸ್ ಅಂತ. ಓಕೆ. ದಾಬಾಸ್ಪೇಟೆ ಮೇನ್ ಬ್ರಾಂಚ್ ಇದೆ ನಮ್ಮ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ ಡೀಲರ್ ನಾವು. ಓಕೆ. ಒಂದು ಅದ್ಭುತವಾದ ಎರಡು ಟ್ರ್ಯಾಕ್ಟರ್ ಇದೆ, ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಸರ್. ಸರ್ ಇದು ಬಂದು ಟ್ರ್ಯಾಕ್ಸ್ಟಾರ್ 531 ಅಂದ್ಬಿಟ್ಟು ಓಕೆ. ಕಂಪ್ಲೀಟ್ ನಿಮಗೆ 3 ಸಿಲಿಂಡರ್ ಇಂಜಿನ್ ಬರ್ತದೆ. ಓಕೆ. ಏನು ಮಹೇಂದ್ರದಲ್ಲಿ 275 ಇದೆಯಲ್ಲ ಟ್ರ್ಯಾಕ್ಟರ್, 275 ನೇ ಮಾಡಿಫಿಕೇಶನ್ ಮಾಡಿ ಮಹೇಂದ್ರ ಅಂಡರ್ ಅಲ್ಲಿ ಇರ್ತಕ್ಕಂಥ ಕಂಪನಿ ಟ್ರ್ಯಾಕ್ಸ್ಟಾರ್. ಓಕೆ. ಸೊ 60% ಬಂದು ಮಹೇಂದ್ರ ಶೇರ್ ಇದೆ, 40% ಶೇರ್ ಬಂದು ಗುಜರಾತ್ ಗೌರ್ಮೆಂಟ್ ಇದೆ. ಗುಜರಾತ್ 275 ಮಾಡೆಲ್ ಇತ್ತಲ್ಲ, ಅದರಲ್ಲಿ ಕಾಂಪ್ಯಾಕ್ಟ್ ಆಗಿ ಮಾಡಿದ್ದಾರೆ. ಯಾವ ರೀತಿ ಕಾಂಪ್ಯಾಕ್ಟ್ ಆಗಿ ಮಾಡಿದ್ದಾರೆ ಅಂದ್ರೆ ಇಂಜಿನ್ ಸೇಮೇ ಬರ್ತದೆ, 40 HP ತನಕ ಸೇಮ್ ಇಂಜಿನ್ ಬರ್ತದೆ ನಮ್ಮಲ್ಲಿ. 31 HP ಆಗಿರ್ಬೋದು, 40 HP ದೊಡ್ಡ ಗಾಡಿ ಇದೆ ನಮ್ಮಲ್ಲಿ, ಅದರಲ್ಲಿ ಸೇಮ್ ಇಂಜಿನ್ ಬರ್ತದೆ. ಆ ಇಂಜಿನ್ ಸೇಮ್ ಇದರಲ್ಲಿ ಇರುತ್ತೆ, ಫ್ರಂಟ್ ಆಕ್ಸಲ್ ಸೇಮ್ ಇರುತ್ತೆ. ಅದ್ ಬಿಟ್ರೆ ನಿಮಗೆ 275 ಲೆಂತ್ ಇರೋದಕ್ಕೆ ಇದಕ್ಕೆ ಶಾರ್ಟ್ ಮಾಡೋದಕ್ಕೆ ಕಾರಣ ಏನಂತ ಅಂದ್ರೆ ಈ ಬೆಲ್ ಹೌಸಿಂಗ್ ಬರುತ್ತಲ್ಲ, ಕೆಚ್ ಬೆಲ್ ಹೌಸಿಂಗ್, ಅದರಲ್ಲಿ ಲೆಂತ್ ಬರ್ತದೆ. ಆ ಲೆಂತ್ ಬರೋದೇ ಶಾರ್ಟ್ ಮಾಡಿದಾರೆ. ಅವಾಗ ನಿಮ್ಗೆ ಲೆಂತ್ ಕಡಿಮೆ ಆಯ್ತು ಗಾಡಿ. ಇನ್ನ ವಿಡ್ತ್ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡಿದಾರೆ ಅಂದ್ರೆ, ಈ ದೊಡ್ಡ ಗಾಡಿಲಿ ಬಂದು ಆಕ್ಸಲ್ ಬಂದು ದೊಡ್ಡದು ಬರುತ್ತೆ. ಆಕ್ಸಲ್ ಆಗಿರ್ಬೋದು, ಹೌಸಿಂಗ್ ಇರ್ಬೋದು, ಆಕ್ಸಲ್ ಹೌಸಿಂಗ್ ಅಂತ ಬರುತ್ತದೆ. ಆಕ್ಸಲ್ ಹೌಸಿಂಗ್ ಆಗಿರ್ಬೋದು, ಆಕ್ಸಲ್ ಆಗಿರ್ಬೋದು, ಉದ್ದ ಬರ್ತದೆ. ಅದನ್ನ ಇದನ್ನ ಮಾಡಿಫಿಕೇಶನ್ ಮಾಡಿ ಶಾರ್ಟ್ ಮಾಡಿದಾರೆ. ನಿಮ್ಗೆ 4.5 ಅಡಿ ಗಾಡಿ ಬಿಡ್ತು ಬರ್ತದೆ. ಅವಾಗ ಶಾರ್ಟ್ ಆಯ್ತು ಅಂದ್ರೆ ಬರೀ 4.5 ಅಡಿ ಮಾತ್ರ ಬಿಡ್ತು ಬಂದು 4.5 ಅಡಿ ಬರ್ತದೆ. ಇನ್ನ ಗೇರ್ ಬಾಕ್ಸ್ ಬಂದ್ರೆ, ಹೈಡ್ರಾಲಿಕ್ ಬಂದ್ರೆ ಗೇರ್ ಬಾಕ್ಸ್ ಬಂದು ಏನ್ 275 ಗೇರ್ ಬಾಕ್ಸ್ ಇದೆಯಲ್ಲ, 40 HP ವರೆಗೂ ಏನ್ ಗೇರ್ ಬಾಕ್ಸ್ ಬರುತ್ತೆ, ಸೇಮ್ ಗೇರ್ ಬಾಕ್ಸ್ ಬರ್ತದೆ. ಹೈಡ್ರಾಲಿಕ್ ಅಷ್ಟೇ ಸೇಮ್ 40 HP ಏನ್ ಹೈಡ್ರಾಲಿಕ್ ಬರ್ತದೆ ಅದೇ ಹೈಡ್ರಾಲಿಕ್ ಬರ್ತದೆ. ಜೊತೆ ಪ್ಲಸ್ ಪಾಯಿಂಟ್ ಏನಂದ್ರೆ ರೈತರುಗಳಿಗೆ ಯಾವುದೇ ಸ್ಪೇರ್ಸ್ ಬೇಕು ಅನ್ನೋ ಹೋಬ್ಳಿ ಲೆವೆಲ್ ಅಲ್ಲಿ ಸಿಗುತ್ತೆ. ಮಹೇಂದ್ರ ಸ್ಪೇರ್ಸ್ ಎಲ್ಲಿ ಸಿಗುತ್ತಲ್ಲ, ಮಹೇಂದ್ರ ಟ್ರ್ಯಾಕ್ಟರ್ ಸ್ಪೇರ್ಸ್ ಎಲ್ಲಿ ಸಿಗುತ್ತೆ ಅಲ್ಲಿ ಸ್ಪೇರ್ಸ್ ಸಿಗುತ್ತೆ. ಅಂದ್ರೆ ಏನು ಅಂತಂದ್ರೆ ಅಲ್ದಾಡೋ ಅವಶ್ಯಕತೆ ಇಲ್ಲ ಸರ್. ಅದು ಒಂದು ಒಳ್ಳೇದೇ ಸರ್. ಏನು ಅಂತಂದ್ರೆ ಒಂದು ಗಾಡಿ ತಗೊಂಡ್ಮೇಲೆ ಸ್ಪೇರ್ ಪಾರ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಸ್ಪೇರ್ ಪಾರ್ಟ್ಸ್ ಅವೈಲೇಬಿಲಿಟಿ ಇಲ್ಲ ಅಂತಂದ್ರೆ ಅದೊಂದು ಸ್ಕ್ರಾಪ್ ಗೆ ಸಮ. ಅದು ನೀವು ಇಂಪೋರ್ಟೆಡ್ ಫಾರಿನ್ ಟ್ರ್ಯಾಕ್ಟರ್ ತಗೊಳ್ಳಿ, ಅದಕ್ಕೆ ಆಫ್ಟರ್ ಸರ್ವಿಸ್ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗುತ್ತೆ? ಸ್ಕ್ರಾಪ್. ಅದಕ್ಕೆ ನೋಡಿ, ಏನು ಅಂತಂದ್ರೆ ಯಾವತ್ತೂ ತಿಳ್ಕೊಳ್ಳಿ, ಸ್ಪೇರ್ ಪಾರ್ಟ್ಸ್ ಮತ್ತೆ ಸರ್ವಿಸ್ ಅವೈಲೇಬಲ್ ಇದೆಯಾ ಆ ಟ್ರ್ಯಾಕ್ಟರ್ ಅನ್ನೇ ತಗೊಳ್ಳಿ. ಸೊ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಎಲ್ಲ ಅವೈಲೇಬಲ್ ಇದೆ ಅಂದ್ರೆ ಗುಡ್ ಟು ಗೋ. ಸರ್ ಮುಂದೆ ಹೇಳಿ ಸರ್. ಮುಂದೆ ಹೇಳ್ಬೇಕು ಅಂದ್ರೆ, ಇದಕ್ಕೆ ಚಿಕ್ಕ ಗಾಡಿಗೆ ದೊಡ್ಡ ಗಾಡಿಗೆ ಅಂತ ಸ್ಪೇರ್ಸ್ ಸಪರೇಟ್ ಮಾಡಿಲ್ಲ. ಕಂಪ್ನಿಗೆ ಹೋಲಿಕೆ ಮಾಡ್ಕೊಂಡ್ರೆ ದೊಡ್ಡ ಗಾಡಿಗೆ ಬೇರೆ ಸ್ಪೇರ್ಸ್ ಬರುತ್ತೆ, ಚಿಕ್ಕ ಗಾಡಿಗೆ ಬೇರೆ ಸ್ಪೇರ್ಸ್ ಬರುತ್ತೆ. ನಿಮ್ಗೆ ಫಾರ್ ಎಕ್ಸಾಂಪಲ್ ಚಿಕ್ಕದಾಗಿ ತೋರಿಸ್ಬೇಕು, ಗೇರ್ ಬಾಕ್ಸ್ ಟಾಪ್ ತೋರಿಸಿ, ಟಾಪ್ ನೋಡಿದ್ರೆ ಗೊತ್ತಾಗುತ್ತೆ ಮಹೇಂದ್ರದ್ ಏನಿದೆ ದೊಡ್ಡ ಗಾಡಿಲಿ ಏನಿದೆಯಲ್ಲ ಅದೇ ಗೇರ್ ಬಾಕ್ಸ್ ಬರ್ತದೆ. ಹೈಡ್ರಾಲಿಕ್ ಇರ್ಬೋದು, ಅದೇ ಹೈಡ್ರಾಲಿಕ್ ಬರ್ತದೆ. ಇನ್ನ ಒಂದು ಡೀಸೆಲ್ ಪಂಪ್ ಇರ್ಬೋದು, 3 ಸಿಲಿಂಡರ್ ಡೀಸೆಲ್ ಪಂಪ್ ಎಲ್ಲ ಬಾಷ್. ಇನ್ನ ಪೈಪ್ ಇರ್ಬೋದು, ಡೀಸೆಲ್ ಪೈಪ್ಸ್ ಇರ್ಬೋದು, ಮತ್ತೆ ಈ ಮೈನ್ ಪೈಪ್ ಇರ್ಬೋದು, ಈ ಮತ್ತೆ ಸ್ಟೇರಿಂಗ್ ಕಲೆಕ್ಟ್ ಆಗುವಂತ ಓಸ್ ಪೈಪ್ ಇರ್ಬೋದು. ಏನ್ ಮಹೇಂದ್ರದಲ್ಲಿ ಅವೈಲಬಿಲಿಟಿ ಇದೆ ಎಲ್ಲ ಅದೇ ಸಿಗುತ್ತೆ ಕಂಪ್ಲೀಟ್ಲಿ. ಎಲ್ಲ ಡಿಟೋ ಇದೆ. ಕ್ಲಚ್ ಪ್ಲೇಟ್ ಇರ್ಬೋದು, ಆಮೇಲೆ ಬ್ರೇಕ್ ಲೈನರ್ಸ್ ಇರ್ಬೋದು, ಇದೆಲ್ಲ ಅವೈಲಬಿಲಿಟಿ ಮಹೇಂದ್ರ ಸ್ಪೇರ್ಸ್ ಎಲ್ಲಿ ಸಿಗುತ್ತೆ ಅಲ್ಲಿ ಸಿಕ್ಕೇ ಸಿಗುತ್ತೆ. ಮೇನ್ ಅಡ್ವಾಂಟೇಜ್ ಏನಂದ್ರೆ, ರೈತರುಗಳಿಗೆ ಈ ಗಾಡಿ ನೋಡೋದಕ್ಕೆ ಸಡನ್ ಆಗಿ ದೊಡ್ಡದು ಅಂತ ಕಾಣುತ್ತೆ, ಬಟ್ ಫೀಲ್ಡ್ ಅಲ್ಲಿ ಇಲ್ದಾಗ್ಲೇ ರೈತರುಗಳಿಗೆ ಗೊತ್ತಾಗಿರೋದು ಗಾಡಿ ಅದರ್ಸ್ ಬ್ರಾಂಡ್ಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ. ಇದರಲ್ಲಿ ಮೇನ್ ಟರ್ನಿಂಗ್ ರೇಡಿಯಸ್ 2.5 ಮೀಟರ್ ಟರ್ನಿಂಗ್ ರೇಡಿಯಸ್ ಆಗುತ್ತೆ. ಅದಕ್ಕೆ ಕಾರಣ ಏನಂದ್ರೆ ಫ್ರಂಟ್ ಆಕ್ಸಲ್ ಬೀಮ್ ಕೆಟಾಕ್ಸಲ್ ಜೊತೆ ಡ್ಯೂಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್. ಆ ಕಡೆನೂ ರಾಮ್ ಸಿಲಿಂಡರ್ ಬರುತ್ತೆ, ಈ ಕಡೆನೂ ರಾಮ್ ಸಿಲಿಂಡರ್ ಬರುತ್ತೆ. ಕೆಲವೊಂದು ಪ್ರಾಡಕ್ಟ್ ಅಲ್ಲಿ ಅದು ಬರೋದಿಲ್ಲ. ಟರ್ನಿಂಗ್ ರೇಡಿಯಸ್ ಕಡಿಮೆ ಜಾಸ್ತಿ ಲಾಂಗ್ ತಗೊಳುತ್ತೆ ಟರ್ನಿಂಗ್ ಆಗೋದಕ್ಕೆ. ಬಟ್ ಇದು ಎರಡು ಇರೋ ಕಾರಣ ಟರ್ನಿಂಗ್ ಬೇಗ ಆಗುತ್ತೆ. ಪ್ಲಸ್ ಒಂದು ಸಣ್ಣ ಪೋರ್ಷನ್ ಅಲ್ಲಿ ಜಾಸ್ತಿ ಟರ್ನ್ ಆಗುತ್ತೆ. ಸಣ್ಣ ಸರ್, ಒಂದು ಆಟೋ ತಿರುಗುತ್ತಾ ಸರ್? ತಿರುಗುತ್ತಲ್ಲ ಸರ್. ಇದೇನ್ ಸರ್ ಏನು ಅಂತಂದ್ರೆ ಎಕ್ಸ್ಟ್ರಾ ಪರ್ಫಾರ್ಮೆನ್ಸ್, ಲೋ ಮೇಂಟೆನೆನ್ಸ್, ಫ್ಯೂಲ್ ಸೇವರ್ ಏನಿದು? ಅದೇ ಸರ್, ಎಕ್ಸ್ಟ್ರಾ ಪರ್ಫಾರ್ಮೆನ್ಸ್ ಅಂದ್ರೆ ಇದರಲ್ಲಿ ಮಲ್ಟಿ ಆಪ್ಷನಲ್ ಅಂತ ಹೇಳೋದಲ್ಲ. ಈಗ ಟ್ರೈಲರ್ ಪರ್ಪಸ್ ಯೂಸ್ ಮಾಡ್ತಾರೆ, ದೊಡ್ಡ ಗಾಡಿ ಟ್ರೈಲರ್ ಇದೆಯಲ್ಲ ಅದೇ ದೊಡ್ಡ ಗಾಡಿ ಟ್ರೈಲರ್ ಇದಕ್ಕೆ ಹಾಕೊಂಡು ಯೂಸ್ ಮಾಡ್ತಾರೆ. ಮತ್ತೆ
ಇದಕ್ಕೆ ಕಂಪ್ನಿ ಕೊಟ್ಟಿರೋ 30 ಬ್ಲೇಡ್ ಓಕೆ ರೋಟಾವೇಟರ್ ಯೂಸ್ ಮಾಡ್ಬೇಕು ಅಂತ ಓಕೆ ನಾವು ಪ್ರಿಫರ್ ಮಾಡೋದು 30 ಬ್ಲೇಡ್ನೆ. ರೈತರು ಏನ್ ಮಾಡ್ತಿದ್ರೆ ಪವರ್ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಒಂದು ದೊಡ್ಡ ಗಾಡಿ ಇರುತ್ತೆ, ಅದ್ರದ್ದು ಇಕ್ವಿಪ್ಮೆಂಟ್ಸ್ ಹಾಕಿ ಯೂಸ್ ಮಾಡ್ತಾರೆ, ಅದೇ ಎಕ್ಸ್ಟ್ರಾ ಪವರ್ ಇದಕ್ಕೆ. ಓಕೆ ಓಕೆ ಸರ್ 531 ಟ್ರಾಕ್ಸ್ಟರ್ 536 ಅಲ್ಲೊಂದು ವೆಹಿಕಲ್ ಇದೆ. ಸೊ ಏನ್ ವ್ಯತ್ಯಾಸ ಸರ್? ಸರ್ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ ಇದು 536 ಬಂದು ಅದು 531 31 HP, 536 ಬಂದು 36 HP. ಓಕೆ, ಅದಕ್ಕೂ ಇದಕ್ಕೂ 5 HP ವೇರಿಯೇಷನ್ ಆಗುತ್ತೆ. ಇದಕ್ಕಿನ್ನ 5 HP ಜಾಸ್ತಿ ಬರುತ್ತೆ. ಇದು 5 HP ಜಾಸ್ತಿ ಬರ್ತದೆ, ಅದು 5 HP ಕಡಿಮೆ. ಸರ್ ಈಗ ಒಂದು ಅಗ್ರಿಕಲ್ಚರ್ ಅಲ್ಲಿ ನಾವು ಫೀಲ್ಡ್ ಅಲ್ಲಿ ಇರೋತ್ತಿಗೆ 5 HP ಮ್ಯಾಟರ್ ಆಗುತ್ತಾ? ಆಗುತ್ತೆ ಸರ್, ತುಂಬಾನೇ ಮ್ಯಾಟರ್ ಆಗುತ್ತೆ. ಪಿಕಪ್ ಟಾರ್ಕ್ ಇಂಪ್ರೂವೈಸ್ ಆಗುತ್ತೆ. HP ಆದಂಗೆಲ್ಲ, HP ರೈಸ್ ಆದಂಗೆಲ್ಲ ಪಿಕಪ್, ಇಂಜಿನ್ ಪಿಕಪ್ ಇರಬಹುದು, ಗೇರ್ ಬಾಕ್ಸ್ ಟಾರ್ಕ್ ಇರಬಹುದು, ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಂದ್ರೆ ಏನು ಅಂತಂದ್ರೆ 10 HP 20 HP ಅಂದ್ರೆ ತುಂಬಾ ದೊಡ್ಡ ಡಿಫ್ರೆನ್ಸ್ ಆಯ್ತು ಅಂತ ಅರ್ಥ. ಯಾಕೆಂತಂದ್ರೆ 5-6 HP ಲೇ ಇಷ್ಟೊಂದು ಡಿಫ್ರೆನ್ಸ್ ಇದೆ ಅಂದ್ರೆ 10-15 HP ಲೇ ಇನ್ನೂ ತುಂಬಾ ಮೇಜರ್ ಡಿಫ್ರೆನ್ಸ್ ಇರುತ್ತೆ. ಅಂದ್ರೆ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಟೈರ್ 11 ಸೈಜ್ ಟೈರ್ ಬರ್ತದೆ. ಇದು 11 ಸೈಜ್ 531 11 ಸೈಜ್ ಟೈರ್ ಬರ್ತದೆ. ನಮ್ಮಲ್ಲಿ ರೈತರುಗಳು ಆಪ್ಷನ್ ಕೇಳ್ತಾ ಇದ್ರು 12 ಸೈಜ್ ಕೊಡಕ್ ಆಗಲ್ವಾ ಟೈರ್ ಅಂದ್ಬಿಟ್ಟು. 12 ಸೈಜ್ 12.4 ಇದು ಬಂದು 11.2 ಸೊ 12 ಸೈಜ್ ಕೊಡೋದಕ್ಕಾಗಲ್ವಾ 531 ಅಂತ ಕಸ್ಟಮರ್ ಕಡೆಯಿಂದ ನಮ್ಗೆ ರಿವ್ಯೂಸ್ ಬರ್ತಾ ಇತ್ತು. ಓಕೆ, ಸೊ ಕಂಪ್ನಿನೇ ಅದನ್ನ ಮನಗಂಡ್ಕೊಂಡು ಇವಾಗ ನಿಮ್ಗೆ 5 HP ಜಾಸ್ತಿ ಇನ್ಕ್ರೀಸ್ ಮಾಡಿದೆ, ಜೊತೆ ಟೈರ್ ಇನ್ಕ್ರೀಸ್ ಮಾಡ್ಕೊಂಡಿದೆ. ಸೊ ಎಕ್ಸ್ಟ್ರಾ ತಾಕತ್ ಬಂತು. ಮತ್ತೆ ಈಗ ಟ್ಯಾಂಕರ್ ಪರ್ಪಸ್ ಆಗಿರ್ಬೋದು, ಲೋಡಿಂಗ್ ಪರ್ಪಸ್ ಆಗಿರ್ಬೋದು, ಅದಕ್ಕೆ 7 ಮಾಡಿಸಂಗಿದೆ. ಅದು 7 ಅಡಿ 531 ಬಂದು 7 ಅಡಿ ಅಡಕೆ ದಾಯ ಇದೆಯಲ್ಲ, ವಿತ್ ಇಂಪ್ಲಿಮೆಂಟ್ ವಿತ್ ಬಂಪರ್ ಗಾಡಿ ಟರ್ನ್ ಆಗುತ್ತೆ. ಇದು ಬಂದು 8 ಅಡಿ ದಾಯ ಇರುತ್ತಲ್ಲ, ವಿತ್ ಇಂಪ್ಲಿಮೆಂಟ್ ಬಂಪರ್ ಗಾಡಿ ಟರ್ನ್ ಆಗುತ್ತೆ. ಸೊ ನಾವು ರೈತರಿಗೂ ಸಜೆಷನ್ ಮಾಡೋದು ಇಷ್ಟನೇ, ಅವ್ರದ್ದು ಅಡಿಕೆ ತೋಟ ಎಷ್ಟು ಅಡಿ ಇದೆ, ಒಂದೊಂದ್ ದಾಯ ಎಷ್ಟು ಅಡಿಗಿದೆ ಅದನ್ನ ಫಸ್ಟ್ ನಾವು ತಿಳ್ಕೊಂತೀವಿ. ತಿಳ್ಕೊಂಡು ನಾವು ರೈತರಿಗೆ ಯಾವತ್ತು ಅನುಕೂಲ ಆಗುತ್ತೆ ವೆಹಿಕಲ್ ಅದನ್ನ ನಾವು ರೆಫರ್ ಮಾಡ್ತೀವಿ. ಈ ಟ್ರ್ಯಾಕ್ಟರ್ ಇಂಜಿನ್ ತೋರಿಸ್ತೀರಾ? ತೋರಿಸ್ತೀನಿ ಸರ್. ನಮಗೆ ಗಾಡಿ ಶಾರ್ಟ್ ಆಗ್ಬೇಕು ಅನ್ನೋದಕ್ಕೆ ಮೇನ್ ಕಾರಣ ಏರ್ ಫಿಲ್ಟರ್ ಇಲ್ಲಿ ಬಂದಿದೆ ಮೇಲೆ. ಅದೇ ಏರ್ ಫಿಲ್ಟರ್ ಫ್ರಂಟ್ ಅಲ್ಲಿ ಇತ್ತು ಅಂದಿದ್ರೆ ನಮಗೆ 1 ಅಡಿಯಿಂದ 1.5 ಅಡಿ ಗಾಡಿ ಲೆಂತ್ ಆಗ್ತಾ ಇತ್ತು, ಬಾನೆಟ್ ಲೆಂತ್ ಆಗ್ತಾ ಇತ್ತು. ಹೌದು. ಸೊ ಎಲ್ಲಿ ಕಾಂಪ್ಯಾಕ್ಟ್ ಮಾಡಬೇಕು ಅಲ್ಲಿ ಕಾಂಪ್ಯಾಕ್ಟ್ ಕಂಪ್ರೆಸ್ ಮಾಡಿದ್ದಾರೆ. ಇದು ಒಳ್ಳೆ ಐಡಿಯಾ ಸರ್. ಏನಂತಂದ್ರೆ ಏರ್ ಫಿಲ್ಟರ್ ನ ಹಿಂದೆ ಹಾಕಿರೋದು. ಆಕ್ಚುಲಿ ಏನಂತಂದ್ರೆ ಬೇರೆ ಟ್ರಾಕ್ಟರ್ ಎಲ್ಲ ನೋಡಿದೀನಿ, ಆಕ್ಚುಲಿ ರೇಡಿಯೇಟರ್ ಗಿಂತ ಮುಂದೆ ಇರುತ್ತೆ. ಸೊ ಲೆಂತ್ 1 ಅಡಿ 1.5 ಅಡಿ ಜಾಸ್ತಿ ಆಗುತ್ತೆ. ಇದು ಆಕ್ಚುಲಿ ಸ್ಮಾರ್ಟ್ ವೇ. ಇದು ಏನಂತಾರೆ ಶಾರ್ಟ್ ಮಾಡಿ ಮ್ಯಾಟರ್ ಇದೆ ಸರ್ ಅಲ್ವಾ? ನಿಮ್ಗೆ ಇದ್ರಲ್ಲಿ ಇನ್ನೊಂದು 1/2 ಅಡಿ ಲೆಂತ್ ಆದ್ರೂ ಗಾಡಿ ಟರ್ನ್ ಆಗಲ್ಲ ಅಂತ ರೈತರುಗಳು. ಹೌದೌದು. ಸೊ ನಮ್ ಕಂಪ್ನಿನೂ ಹಂಗೆ ಸಪೋರ್ಟ್ ಮಾಡ್ತಿದೆ, ನಮ್ಗೆ ಕೇಳ್ದಂಗ್ ಗಾಡಿ ಕೊಡ್ತಿದೆ. ನೋಡ್ತಾ ಇರೋದು ಮಹೇಂದ್ರ ಇಂಜಿನ್ ನೀವು ನೋಡಿದೀರಾ? ನೋಡಿದೀನಿ ಸರ್. ಡ್ಯೂಯಲ್ ಆಕ್ಟಿಂಗ್ ಪವರ್ ಸ್ಟೀರಿಂಗ್, ಆ ಕಡೆ ರ್ಯಾಮ್ ಸಿಲಿಂಡರ್ ಬರುತ್ತೆ, ಈ ಕಡೆ ಒಂದು ರ್ಯಾಮ್ ಸಿಲಿಂಡರ್ ಬರುತ್ತೆ. ಪಂಪ್, ಈ ಹೈಡ್ರಾಲಿಕ್ ಪಂಪ್ ಒಂದು ಪವರ್ ಸ್ಟೀರಿಂಗ್ ಗೆ ಸಪ್ಲೈ ಆಗುತ್ತೆ, ಒಂದು ಹೈಡ್ರಾಲಿಕ್ ಸಪ್ಲೈ ಆಗುತ್ತೆ. ಟೆಂಡಮ್ ಪಂಪ್ ಅಂತ ಕರೀತಾರೆ ಇದನ್ನ. ಸೊ ಇನ್ನ ಅದ್ ಬಿಟ್ರೆ ಎಕ್ಸೈಡ್ ಬ್ಯಾಟ್ರಿ ಬರುತ್ತೆ, ಮೇನ್ ಒರಿಜಿನಲ್ ಬ್ಯಾಟ್ರಿ. ಸ್ಟಾರ್ಟರ್ ಡೈನಮೋ ಒಂದು ಆಟೋಲೆಕ್ TVS ಬರುತ್ತೆ. ಇನ್ನ ಟೈರ್ ಗೆ ಅಂತ ಬಂದ್ರೆ ಮೇನ್ ಟೈರ್ ಸರ್ MRF. ಈಗ ಏನಾಗುತ್ತೆ, ಕೆಲವೊಂದು ಕಂಪ್ನಿಗಳಲ್ಲಿ MRF ಒಂದ್ಸತಿ ಇರುತ್ತೆ, ಅಪೋಲೋ ಒಂದ್ಸತಿ ಇರುತ್ತೆ, ಸಿಯಾಟ್ ಒಂದ್ಸತಿ ಇರುತ್ತೆ, ಗುಡಿಯರ್ ಒಂದ್ಸತಿ ಇರುತ್ತೆ. ಸೊ ನಮ್ಮಲ್ಲಿ ಆತರ ಆಪ್ಷನ್ ಇಲ್ವೇ ಇಲ್ಲ, ಡಿಫಾಲ್ಟ್ ಆಗಿ MRF. ರೈತರು ಕೇಳಿದ್ರೆ ಫಸ್ಟ್ ಬಂದು MRF ಟೈರ್ ಇದೆಯಾ ಗಾಡಿಲಿ ಸರ್. ಅಂದ್ರೆ ಏನು ಅಂತಂದ್ರೆ ರೈತರಿಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಟ್ಟಿದ್ದಾರೆ ಅಷ್ಟೇ. ಏನು ಅಂತಂದ್ರೆ ನಮ್ದು ಒಂದು ಸಪರೇಟ್ ಆದ ಬ್ರ್ಯಾಂಡ್ ಇದೆ, ಗೌರ್ಮೆಂಟ್ ಬ್ರ್ಯಾಂಡ್ ಇದೆ, ಎಲ್ಲಾ ತರ ನಂಬಿಕೆಸ್ತವಾಗಿ ಇದೆ. ಏನಂತಂದ್ರೆ ನೀವು ಬನ್ನಿ, ಏನು ಡೆಮೋ ತಕೊಳ್ಳಿ, ಗಾಡಿ ತಗೊಂಡ್ ಮನೆ ಕೊಡ್ತೀವಿ ಸರ್ ನಾವು. ಡೆಮೋ ಯಾರಿಗೂ ಇಲ್ಲ ಅಂತ ಹೇಳಲ್ಲ. ನಮ್ಮ ನಿಯರೆಸ್ಟ್ ನಮ್ ಏರಿಯಾ ಏನಿರುತ್ತಲ್ಲ, ನಮ್ಗೆ ಅಂತ ಒಂದು ಬಾರ್ಡರ್ ಫಿಕ್ಸ್ ಆಗಿರುತ್ತೆ, ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್, ಬೆಂಗಳೂರು ಅರ್ಬನ್. ಎಲ್ಲೇ ರೈತರುಗಳು ಡೆಮೋ ಕೇಳಿದ್ರು ಡೆಮೋ ಕೊಡ್ತೀವಿ. ಸರ್ವಿಸ್ ಕಾಸ್ಟ್ ಬಗ್ಗೆ ಹೇಳಿ ಸರ್. ಸರ್ವಿಸ್ ಬಂದು ನಿಮ್ಗೆ 6 years ವ್ಯಾರಂಟಿ ಇರುತ್ತೆ ಮೇನ್. ಗಾಡಿಗೆ 6 years ವ್ಯಾರಂಟಿ ಇರುತ್ತೆ. ಅಂದ್ರೆ ಅದ್ ಹೆಂಗೆ ಅಂದ್ರೆ, ನೀವು ಫಾರ್ ಎಕ್ಸಾಂಪಲ್ ನಮ್ಮಲ್ಲೇ ಥ್ರೌಟ್ ಇಂಡಿಯಾ ಗಾಡಿ ಎಲ್ಲೇ ಇರಲಿ ಅಥರೈಸ್ಡ್ ಡೀಲರ್ಶಿಪ್ ಅಲ್ಲಿ ಸರ್ವಿಸ್ ಆಗಿರ್ಬೇಕು, ಹಿಸ್ಟ್ರಿ ಇರ್ಬೇಕು. ಹಿಸ್ಟ್ರಿ ಇತ್ತು ಅಂತಂದ್ರೆ ಕಂಪ್ನಿನೂ ಸಪೋರ್ಟ್ ಮಾಡುತ್ತೆ. ಎಲ್ಲೋ ಬೇರೆ ಕಡೆ ಮಾಡಿಸ್ಕೊಂಡು ಅದು ಹಿಸ್ಟ್ರಿ ಇಲ್ಲ ಅಂದ್ರೆ ಯಾವ್ದು ಸಪೋರ್ಟಿಂಗ್ ಇರಲ್ಲ. ಲೋಕಲ್ ವರ್ಕ್ಶಾಪ್ ಅಲ್ಲಿ ನೀವು ಬಿಚ್ಚಿದ್ರೆ ಹೋಯ್ತು, ವಾರಂಟಿ ಹೋಯ್ತು, ಅಷ್ಟೇ ಹೇಳ್ತಿರೋದು ಸರ್. ಇನ್ ಕೇಸ್ ನೀವು ದೂರ ಇರ್ತೀರಾ, ಕೇಸ್ ಏನೋ ಗಾಡಿ ಹೆಚ್ಚು ಕಡಿಮೆ ಆಯ್ತಾ, ನಾವು ಟೆಕ್ನಿಷಿಯನ್ ನಾವೇ ಕಳ್ಸಿಕೊಡ್ತೀವಿ ಇಲ್ಲೇ ಇರೋ ಗಾಡಿನ. ಸರ್ವಿಸ್ ಐಟಮ್ ಏನಿದೆ ತಗೊಂಡು. ಇನ್ನ ಸರ್ವಿಸ್ ಕಾಸ್ಟ್ ಗೆ ಅಂತ ಬಂದ್ರೆ 3000 to 3500 ಒಳಗಡೆ ಪರ್ ಇಂಜಿನ್ ಆಯಿಲ್ ಸರ್ವಿಸ್ ಚೇಂಜ್ ಆಗುತ್ತೆ. ಅಂದ್ರೆ ಫಸ್ಟ್ ಸರ್ವಿಸ್ ಬಂದು 100 hours ಇರುತ್ತೆ. ಇನ್ ಆಫ್ಟರ್ ಎಲ್ಲ 300 hours ಗೆ ಒನ್ ಟೈಮ್ ಇಂಜಿನ್ ಆಯಿಲ್ ಚೇಂಜ್ ಇರುತ್ತೆ. ಇನ್ನ ಗೇರ್ ಬಾಕ್ಸ್ ಆಯಿಲ್ ಬಂದು 40 ಲೀಟರ್ ಬರುತ್ತೆ. ಗೇರ್ ಬಾಕ್ಸ್ ಒಂದಕ್ಕೆ ಅಲ್ಲ, ಅದು ಬ್ರೇಕಿಗೆ ಆಯಿಲ್ ಬ್ರೇಕ್, ಮೇನ್ ಆಯಿಲ್ ಬ್ರೇಕ್, ಬ್ರೇಕಿಗೆ, ಹೈಡ್ರಾಲಿಕ್ ಗೆ, ಪವರ್ ಸ್ಟೇರಿಂಗ್ ಗೆ, ಗೇರ್ ಬಾಕ್ಸ್ ಗೆ 4ಕ್ಕೂ ಒಂದೇ ಆಯಿಲ್ ಬರುತ್ತೆ.
ಹುಟ್ಟು ಅಂತ ಬರುತ್ತೆ. ಹುಟ್ಟು ಯೂನಿವರ್ಸಲ್ ಟ್ರಾಕ್ಟರ್ ಟ್ರಾನ್ಸ್ಮಿಷನ್ ಆಯಿಲ್ ಅಂದ್ರೆ UTTO. ಅದು ಅದೇ ಆಯಿಲ್ ಯೂಸೇಜ್ ಮಾಡಬೇಕು. ವ್ಯಾರಂಟಿ ಈಗ ಇಂಜಿನ್ ಗೆ ಮತ್ತೆ ಗೇರ್ ಬಾಕ್ಸ್ ವ್ಯಾರಂಟಿ ಇರುತ್ತೆ. ಅದು ಯಾವ ರೀತಿ ಇರುತ್ತೆ, ಕಂಪ್ನಿ ಡಿಫಾಲ್ಟ್ ಏನಾದ್ರು ಇತ್ತು ಅಂದ್ರೆ ಎಸ್ ಒಳಗಡೆ ಅದಕ್ಕೆ ವ್ಯಾರಂಟಿ ಕ್ಲೇಮ್ ಆಗುತ್ತೆ. ಅಥವಾ ಏನಾದ್ರು ಸವಿಯೋದಕ್ಕೆ ಯಾವ್ದು ವ್ಯಾರಂಟಿ ಕೊಡೋದು, ಕ್ರಮೇಣ ವಸ್ತು ಅಂದ್ಮೇಲೆ ಸವಿಯೋದಕ್ಕೆ ಕಬ್ಬಣ ಆದ್ಮೇಲೆ ಸವಿಯೋದಕ್ಕೆ ವ್ಯಾರಂಟಿ ಇರಲ್ಲ. ಇನ್ ಕೇಸ್ ಗೇರ್ ಬಾಕ್ಸ್ ಎಲ್ಲ ಸೌಂಡ್ ಬಂದು ಏನಾರು ಕಟ್ ಆಯ್ತು, ಗೇರ್ ಟೀತ್ ಟ್ವಿಸ್ಟ್ ಆಯ್ತು, ಅದಕ್ಕೆ ವ್ಯಾರಂಟಿ ಇರುತ್ತೆ. ಬೇರಿಂಗ್ಸ್ ಗೆ ಅದಕ್ಕೆ ವ್ಯಾರಂಟಿ ಇರಲ್ಲ. ಗೇರ್ಗಳಿಗೆ ಮೇನ್ ಗೇರ್ಗಳಿಗೆ ಮತ್ತೆ ಒಳಗಡೆ ಇಂಜಿನ್ ಬರ್ತಕ್ಕಂತ ಸ್ಪೇಡ್ಸ್ ಗೆ ಔಟ್ ಸೈಡ್ ಗೆ ಯಾವ್ದಕ್ಕೂ ವ್ಯಾರಂಟಿ ಇರೋದಿಲ್ಲ. ಏನ್ ಕೊಟ್ಟು ಹೆಚ್ಚಾಯ್ತು ಮುರಿದೋಯ್ತು ಅನ್ನೋದಕ್ಕೆಲ್ಲ ವ್ಯಾರಂಟಿ ಒಳಗಡೆ ಇಂಜಿನ್ ಪಿಸ್ಟಿನ್, ಸ್ಲೀವ್, ಕನೆಕ್ಟಿಂಗ್, ರಿಂಗ್ಸ್, ಮೈನ್ ಶಾಫ್ಟ್ ಅದೇನಿದೆ ಅದಕ್ಕೆ. ಇನ್ನ ಗೇರ್ ಬಾಕ್ಸ್ ಒಳಗಡೆ ಬಂದು ಗೇರ್ಗಳಿಗೆ ಇದಕ್ಕೂ ವ್ಯಾರಂಟಿ ಇರುತ್ತೆ. ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಮೇಂಟೈನ್ ಮಾಡಿರ್ಬೇಕು. ಮಾಡಿದ್ರೆ ನಿಮಗೆ ವ್ಯಾರಂಟಿ ಎಲ್ಲ ಕ್ಲೇಮ್ ಆಗುತ್ತೆ. ಸೊ ಗೆಳೆಯರೆ, ನಾನೇನು ಅಂತಂದರೆ ನಿಮಗೋಸ್ಕರ ಟ್ರ್ಯಾಕ್ಟರ್ 531 ಮಾಡಲ್ ಗಾಡಿ ಏನಿದೆ ಅದನ್ನು ಯೂಸ್ ಮಾಡೋ ಒಂದು ರೈತರ ಜೊತೆ ಬಂದೀನಿ. ಬನ್ನಿ ಗೆಳೆಯರೆ, ಅವ್ರನ್ನೊಂದು ಮಾತಾಡ್ಸೋಣ. ಅವ್ರದ್ದು ಈ ಒಂದು ವೆಹಿಕಲ್ ಜೊತೆ ಯಾವ ರೀತಿ ಅನುಭವ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್ ನಮಸ್ತೆ ಸರ್. ನಿಮ್ಮ ಹೆಸರು ಮತ್ತು ಪರಿಚಯ? ಸರ್ ನನ್ನ ಹೆಸರು ಭರತ್ ಅಂತ. ಓಕೆ. ಬಿಸ್ಕೂರು ಮಾಲ್ಡಿ ತಾಲೂಕು. ಓಕೆ ಸರ್, ನೀವು ಈ ಒಂದು ಪರ್ಟಿಕ್ಯುಲರ್ ಟ್ರ್ಯಾಕ್ಟರ್ ಇದೆ ಎಷ್ಟು ದಿನ ಯೂಸ್ ಮಾಡ್ತಿದ್ದೀರಾ ಸರ್? ಸರ್ ಅಲ್ಲೇ 1 ವರ್ಷ ಆಯಿತು. 1 ವರ್ಷದ ಮೇಲೆ 1 ತಿಂಗಳಾಯಿತು. 1 ವರ್ಷದ ಮೇಲೆ 1 ತಿಂಗಳು. ಹೇಗಿದೆ ಸರ್ ಅನುಭವ? ಸರ್ ಚೆನ್ನಾಗಿದೆ. ನನ್ನ ಹತ್ರ ಇದ್ದಿದ್ದು 724 ಇತ್ತು ಸ್ವರಾಜು. ಓಕೆ. ಅದಕ್ಕೆ ಕಂಪೇರ್ ಮಾಡಿ ನಾನು ಫೋರ್ಸ್ ತರೋಣ ಅಂದ್ಕೊಂಡಿದ್ದೆ. ಅದಕ್ಕಿನ್ನ ಬೆಸ್ಟ್ ಆಗಿದೆ, ಫೋರ್ಸ್ಗಿನ್ನ ಬೆಸ್ಟ್ ಆಗಿದೆ ಅಂದ್ಬಿಟ್ಟು ಇದನ್ನ ನೋಡಿಸಿ ಡೆಮೋ ನೋಡಾದ್ಮೇಲೆ ಇದನ್ನ ತರಬೇಕು ಅಂತ ತಂದೆ. ಅಂದ್ರೆ ನಿಮ್ಮ ಒಂದು ಜಮೀನಿಗೆ ಡೆಮೋ ನೋಡಿ ಆದ್ಮೇಲೆ ತಗೊಂಡು? ಹೌದು ಸರ್. ನಮ್ಮಲ್ಲಿ ಪರ್ಟಿಕ್ಯುಲರ್ ನಮ್ದು ಇಕ್ಕಟ್ಟು ಜಾಗದಲ್ಲಿ ಅಡಕೆ ಗಿಡದಲ್ಲಿ 7 ಫೀಟ್ ಅಡಕೆ ಗಿಡದಲ್ಲಿ ಡೆಮೋ ನೋಡಾದ್ಮೇಲೆ ತನ್ಬೇಕು. ಯಾಕೆಂದ್ರೆ ಬಂಡವಾಳ ಆಗ್ತಿರ್ತೀವಲ್ಲ ಸರ್. ಹೌದು ಸರ್. ಆಗ್ಬೇಕು ಅಂದ್ರೆ ನಮ್ಗೆ ಅಂದ್ರೆ ಯಾವ್ದಕ್ಕೂ ಒಂದೇ ಸರಿ ಇದಾಕ ಸಾಧ್ಯ ಇಲ್ಲ. ಹೌದು ಸರ್. ತಂದ್ಬಿಟ್ಟು ಸುಮ್ನೆ ಮಾಡಕ್ಕೆ ಆಗ್ದಿರಂಗೆ ಆಗಲ್ಲ. ನಮ್ ಕೆಲ್ಸಕ್ಕೆ ಆಗುತ್ತಾ ಅನ್ನೋದು ನೋಡ್ಬಿಟ್ಟು ಆದ್ಮೇಲೆ ತರಬೇಕು. ಯಾಕೆಂದ್ರೆ ಬಂಡವಾಳ ರೈತರು ಬಂಡವಾಳ ಹಂಗೆ ಆಗ್ಬೇಕು. ಯಾಕೆಂದ್ರೆ ಸುಮ್ನೆ ಇರಲ್ಲ. ಯಾಕೆಂದ್ರೆ ಹಾರ್ಡ್ ಅಂಡ್ ಮನಿ, ಪ್ರತಿ ಒಂದು ರೂಪಾಯಿನೂ ಬೆವರು ಇರ್ತೀವಿ. ತಂದ್ಬಿಟ್ಟು ಸುಮ್ನೆ ಆಗಲ್ಲ ಅನ್ಬಿಟ್ಟು ನಿಂತ್ಕೊಂಡ್ರೆ ಆಗಲ್ವಲ್ಲ. ಅದಕ್ಕೋಸ್ಕರ ಡೆಮೋ ನೋಡ್ಬಿಟ್ಟು ಡೆಮೋ ಕೊಟ್ರು ನಮ್ ಜಗದೀಶ್ ಸರ್ ಮತ್ತೆ ವಾಸು ಸರ್ ತಗೊಂಡೆ ನಾನು ತಂದಿದ್ದು. ಸರ್ ಸರ್ವಿಸ್ ಮತ್ತೆ ಇವ್ರದ್ದು ಸ್ಪೇರ್ ಪಾರ್ಟ್ಸ್ ಅವೈಲೇಬಿಲಿಟಿ ಎಲ್ಲ ಯಾವ ಸರ್? ಇದೆ ಸರ್, ಚೆನ್ನಾಗಿದೆ. ಎಲ್ಲಿ ಬೇಕಾದ್ರೆ ಅವ್ರ ಹತ್ರ ಏನು ಹೋಗ್ಬೇಕು ಅಂತ ಏನಿಲ್ಲ. ಮಹೇಂದ್ರ ಪಾರ್ಟ್ಸ್ ಎಲ್ಲಿ ಸಿಗುತ್ತೋ ಕುದುರಲ್ಲಿ ಹೋಬಳಿ ಲೆವೆಲ್ ಅಲ್ಲಿ ಎಲ್ಲಿ ಬೇಕಾದ್ರೆ ಸಿಗುತ್ತೆ. ಎಲ್ಲಿ ಬೇಕಾದ್ರೆ ಸಿಗುತ್ತೆ. ಅಂದ್ರೆ 2 in 1 ಅದಕ್ಕೆ ಆಗುವಂತದ್ದು ಇದಕ್ಕೆ ಆಗಿದೆ. ದೊಡ್ಡ ಗಾಡಿಗೆ ನಮ್ಮ ಮೇಘದಲ್ಲಿ ದೊಡ್ಡ ಗಾಡಿಗೆ ಆಗುವಂತ ಪಾರ್ಟ್ಸ್ ಎಲ್ಲ ಆಗುತ್ತೆ ಅನ್ಸ್ಕೊಂತೀನಿ. ನಾನು ಇನ್ನೂ ಏನು ಪಾರ್ಟ್ಸ್ ಸಣ್ಣ ಪುಟ್ಟ ಹಾಕೊಂಡಿದೀವಿ ಅಷ್ಟೇ, ಏನಾಗಿಲ್ಲ. ಎಲ್ಲ ಸಿಗುತ್ತೆ ಸರ್. ಬಿಡಿ, ಏನೂ ಆಗಲ್ಲ. ಹೊಸ ಗಾಡಿ ಅಲ್ವಾ, ಏನೂ ಆಗಿಲ್ಲ. ಯಾಕೆಂದ್ರೆ ನೋಡೋ ಪ್ರಕಾರ ನೋಡಿದ್ರೆ ಎಲ್ಲೂ ಎಲ್ಲ ಇಲ್ಲೇ ಸಿಗುತ್ತೆ. ಸರ್ ಮೈಲೇಜ್ ಎಲ್ಲ ಯಾವ ರೀತಿ ಇದೆ ಸರ್? ಮೈಲೇಜ್ ಪರವಾಗಿಲ್ಲ. ಒಂದು ಸರ್ ರೋಟ್ರಿಗೆ ಒಂದು 2.5 ಸರ್. 2.5 ಎಲ್ಲದು ಕಂಪೇರ್ಗೆ 2.5 ಲೀಟ್ರು ಒಳಗೆ. ನೀನು ಯಾವುದು 5ನೇಗ್ಲು ಹೊಡಿ, ಕಲ್ಟಿವೇಟರ್ ಹೊಡಿ, ರೋಟ್ರಿ ಹೊಡಿ, ಆ ಲೆವೆಲಲ್ಲಿ ಇದೆ. 2.5 1 ಗಂಟೆಗೆ. 1 ಗಂಟೆಗೆ ಸರ್. ಕೊನೆಯದಾಗಿ ಏನು ಅಂತಂದ್ರೆ ಸರ್, ಈ ಒಂದು ಟ್ರ್ಯಾಕ್ಟರ್ ಇನ್ನು ಹೊಸದಾಗಿ ತಗೋಬೇಕು ಅನ್ಕೊಂಡಿರೋ ರೈತರಿಗೆ ನೀವು ಏನ್ ಮೆಸೇಜ್? ಸರ್ ಅದೇ ನಾನು ಸಜೆಷನ್ ಮಾಡ್ತಾ ಇದ್ದೀನಿ. ಯಾವುದು ಇವಾಗ ಫೋರ್ಸ್ ನಿಲ್ಸ್ಬಿಟ್ರು, ಅದಾದ್ಮೇಲೆ ಈಗ ಬೇರೆ ಬಿಟ್ರೆ ತಗೊಳ್ರಪ್ಪ ಅಂತ ನಾನು ಹೇಳ್ತಾ ಇರೋದು. ನನ್ನ ಹತ್ರ ಯಾರು ಕೇಳಿದ್ರು ಇದನ್ನೇ ತಗೊಳ್ಳಿ, ಚೆನ್ನಾಗೈತೆ ಸರ್. ಈ ಬಂದ್ ಏನ್ ಮಾಡ್ತಾರೆ ಅಂದ್ರೆ ಇಷ್ಟೊಂದು ಐತಿ ದೊಡ್ಡ ಗಾಡಿ, ಚಿಕ್ಕ ಗಾಡಿನ ಇಷ್ಟ ಐಟ್ ಎಲ್ಲ ಅಡಕೆ ಗಿಡದಲ್ಲಿ ಕಟ್ಟಾಗುತ್ತಾ ಏನು ಅಂತ. ದೊಡ್ಡ ಐಟ್ ಇದ್ರೆ ನಮ್ಗೆ ಬೇಕಾಗಿಲ್ಲ, ನಮಗೇನೋ ಬಿಡುತ್ತ ಕಮ್ಮಿ ಇರಬೇಕು, ಕಟ್ಟಾಗಬೇಕು. 7 ಫೀಟ್ ಅಲ್ಲಿ ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಯಾರೋ ಬಂದಿದ್ರು, ನಾನು ಟ್ರಾಲಿ ನೋಡೋಕ್ಕಂತ ಟ್ರಾಲಿ ಇದಕ್ಕಿದ್ದೆ, ಸೇಲ್ ಇಟ್ಟಿದೆ, ಅವ್ರಿಗೂ ಅದೇ ಹೇಳಿ ಕಳ್ಸಿದ್ದೀನಿ. ಕಟ್ಟಾಗುತ್ತೆ ಸರ್. ಇಲ್ಲ ಒಂದ್ಸರಿ ತೋರಿಸ್ತೀನಿ ನಾನು, ಬನ್ನಿ. ಅದೇ ನಿಮಗೆ ತೋರಿಸ್ತೀನಿ. 7 ಫೀಟ್ ಅಲ್ಲಿ ಟರ್ನ್ ಮಾಡಿ ಆಮೇಲೆ ನೀವು ತಗೊಳ್ಳಿ. ನಾನು ಬೇರೆ ಏನು ಅವರೇನೋ ನನಗೆ ಜಗದೀಶ್ ಸರ್ ಹೇಳಿದ್ರೆ ಇಲ್ಲ ವಾಸು ಸರ್ ಹೇಳಿದ್ದಾರೆ ಅಂದ್ಬಿಟ್ಟೆ ನಾನು ಕೊಡಲ್ಲ. ನನ್ನ ಹತ್ರ ನಾನೇ ಡೊಮೆ ಕೊಡ್ತೀನಿ, ಅವ್ರ ಹತ್ರ ಬೇಡ, ನಾನೇ ಕೊಡ್ತೀನಿ. ಯಾಕೆಂದ್ರೆ ರೈತರು ಉಪಯೋಗ ಆಗಬೇಕು. ಹೌದು ಸರ್, ನಿಜ. ರೈತರಿಗೆ ಚೆನ್ನಾಗಿರೋ ಪ್ರಾಡಕ್ಟ್ನ ಚೆನ್ನಾಗಿದೆ ಅನ್ಬೇಕು. ಚೆನ್ನಾಗಿಲ್ಲ ಅಂದ್ರೆ ನಾವು ಇಲ್ಲೇ ಹೇಳ್ತೇವೆ ಬೇಡ ಕಾಣ್ ಸುಮ್ಕಿರಪ್ಪ. ಆದ್ರೆ ಏನು ಅಂತಂದ್ರೆ ನೀವೊಂದು ಕಸ್ಟಮರ್ ಆಗಿ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ ಅಂದ್ರೆ ಇದು ಒಂದು ಪ್ರಾಡಕ್ಟ್ ಇಂದ ಕಂಪ್ಲೀಟ್ ಆಗಿ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಮಾತ್ರ ಈ ತರ ಹೇಳಕ್ಕಾಗೋದು. ಹೌದು ಸರ್. ಇಲ್ಲ ಅಂತಂದ್ರೆ ಸುಮ್ಮನೆ ಬಂಡವಾಳ ಯಾರ್ದೋ ದುಡ್ಡು ಅಲ್ವೇ ಸರ್? ಹೌದು ಸರ್. ರೈತರಿಗೆ ಸುಮ್ಮನೆ ರಾಂಗ್ ಇನ್ಫಾರ್ಮೇಶನ್ ಕೊಡಕ್ಕೆ ನಾವು ರೈತರಾಗಿ ಕಷ್ಟಪಟ್ಟೆ ದುಡ್ಡು ಅವರು ದುಡ್ದಿರೋದು. ಹೌದು ಸರ್. ತಗೊಂಬೋದು ಅಷ್ಟೇ. ಅವರು ಕಾನ್ಫಿಡೆಂಟ್ ನಾವು ಕರೆಕ್ಟ್ ಆಗಿದ್ರೆ ಚೆನ್ನಾಗೈತೆ ಅಂದ್ರೆ ಚೆನ್ನಾಗೈತೆ ಅಂತ ಹೇಳಕ್ ಏನು ಇಲ್ವಲ್ಲ. ಚೆನ್ನಾಗಿಲ್ಲ ಅಂದ್ರಪ್ಪ ಇದ್ರಲ್ಲಿ ಈ ಪ್ರಾಬ್ಲಮ್ ಐತೆ ಅಂತ ಹೇಳ್ತೀವಿ. ಪ್ರಾಬ್ಲಮ್ ಇರೋದನ್ನ ಪ್ರಾಬ್ಲಮ್ ಐತೆ ಅಂತ ಹೇಳ್ತೀವಿ. ಅಷ್ಟು ಬಿಟ್ರೆ ಏನು ರೈತರಿಗೆ ಉಪಯೋಗ ಮಾಡ್ಬೇಕಲ್ವಾ? ಹೌದು ಸರ್. ಅದಕ್ಕೋಸ್ಕರ ಏನು ಚೆನ್ನಾಗಿರೋದೇ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ ಅಷ್ಟೇ. ಆಮೇಲೆ ಸರ್ ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ನೀವು ಇದರಲ್ಲಿ ಯಾವ್ದೆಲ್ಲ ಅಪ್ಲಿಕೇಶನ್ ಆಗ್ತಾ ಇದ್ದೀರಾ ಸರ್? ಸರ್ ದೊಡ್ಡ ಈ ಬಿಡಿ ಸರ್, ಚಿಕ್ಕದೆಲ್ಲ ಅದು ಮಾಡೋ ಕೆಲಸ ಮಾಡುತ್ತೆ, ಎಲ್ಲ ಚಿಕ್ಕ ಗಾಡಿದೆಲ್ಲ ಕೆಲಸ ಮಾಡುತ್ತೆ. ಇದೇನು ಸ್ಪೆಷಲ್ ಎಲ್ಲ ಮಾಡುತ್ತೆ ಅಲ್ವಾ? ದೊಡ್ಡ ಟ್ರೈಲರ್ ಹಾಕೊಂಡು ಮಣ್ಣು ಹಾಕೊಂಡು ದೊಡ್ಡ ಟ್ರೈಲರ್ಗೆ ತುಂಬ ಎಷ್ಟು ದೊಡ್ಡ ಟ್ರ್ಯಾಕ್ಟರ್ಗೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕೊಂಡು ಹೊಡೆದಿದ್ದೀನಿ ಸರ್. ಹೊಡೆದಿದ್ದೀರಾ?
ಮತ್ತೆ ದೊಡ್ಡ ಕಲ್ಟಿವೇಟರ್ ಹಾಕೊಡ್ತಿದ್ದೀನಿ. ದೊಡ್ಡ ಕಲ್ಟಿವೇಟರ್ ಹಾಕಿ ಹೊಡೆದಿದ್ದೀನಿ. ಕಲ್ಟಿವೇಟರ್ ಹಾಕೊಂಡು ಮತ್ತೆ ರೋಟ್ರಿನೂ ಹಾಕಿದ್ದೀನಿ. ರೋಟರ್ ನೋಡ್ಬೇಕು ಅಂತ ರೋಟ್ರಿನೂ ಹಾಕೊಡ್ತೀನಿ. ಮಾಡುತ್ತೆ ಕೆಲಸ ಮಾಡುತ್ತೆ. ಅಂದ್ರೆ ಎಲ್ಲಾ ತರ ಬ್ಲೇಡ್ ಇಂದು ರೋಟ್ರಿನೂ ಹಾಕಿ ಹೊಡೆದಿದ್ದೀನಿ. ಅಂದ್ರೆ ಎಲ್ಲಾ ತರ ಸರ್ಕಸ್ ಇವರು ಮಾಡಿದ. ಇಲ್ಲ ಸರ್ಕಸ್ ಅಲ್ಲ, ಅಂದ್ರೆ ಮಾಡುತ್ತೆ, ಕೆಲಸ ಮಾಡುತ್ತೆ ಸರ್. ಅದೇ ಅಂದ್ರೆ ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಿದೀವಿ. ಯಾಕೆಂದ್ರೆ ಮಾಡುತ್ತೆ ಅಂತ ನಾವು ನಮ್ಮ ಹತ್ರ ಎಷ್ಟಿರುತ್ತೋ ಕೆಪಾಸಿಟಿ ಅಷ್ಟ್ರಲ್ಲಿ ಮಾಡಬೇಕು. ಮಾಡುತ್ತೆ ಅಂತ ಜಾಸ್ತಿ ಮಾಡ್ಸೋಕ್ಕೂ ಕ್ಯೂರಿಯಾಸಿಟಿ ಇರುತ್ತಲ್ಲ, ನೋಡ್ಬೇಕು ಅಂತ ನೋಡ್ಬೇಕು ಅಂತ ನೋಡಿದೀವಿ. ಮಾಡಿದೆ ಸರ್ ಎಲ್ಲ. ಅಂದ್ರೆ ಈಗ ದೊಡ್ಡ ಟ್ರೈಲರ್, ನನ್ನ ಹತ್ರ ಚಿಕ್ಕ ಟ್ರೈಲರ್ ಇದೆ, ದೊಡ್ಡ ಟ್ರೈಲರ್ ತರಬೇಕು ಅಂತಾನೆ ಇದೀನಿ. ಯಾಕಂದ್ರೆ ಬೆಳೀತಾ ಆರಾಮಾಗಿ ಕೆಪಾಸಿಟಿ ಇದೆಯಲ್ವಾ, ದೊಡ್ಡ ಅದಕ್ಕೆ ಸೇಲ್ಗೆ ಇಕ್ಕಿದ್ದೀನಿ. ಸರಿ ಸರ್, ಥ್ಯಾಂಕ್ ಯು ಸರ್, ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ಭರತ್. ಥ್ಯಾಂಕ್ ಯು ಸರ್ ಮಚ್. ಸೊ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದು ಶೋರೂಮಿಗೆ ಬಂದು ಟ್ರ್ಯಾಕ್ಟರ್ ತಗೊಂಡ್ರೆ ಏನ್ ಆಫರ್ ಕೊಡ್ತೀರಾ ಸರ್? ಸರ್, ನಿಮ್ ಕಡೆ ಸಬ್ಸ್ಕ್ರೈಬರ್ ಏನಾದ್ರು ಬಂತು ಅಂದ್ರೆ ಅದು ಸಬ್ಸ್ಕ್ರೈಬ್ ಆಗಿರೋದು ನಮಗೆ ತೋರಿಸಿದ್ರೆ ಫ್ರಂಟ್ ಬಂಪರ್ ಬರುತ್ತೆ, ಒಂದು ಡ್ರಾಬರ್ ರಾಡ್, ಇದು ಫ್ರೀ ಆಫ್ ಕಾಸ್ಟ್ ನಮ್ ಕಡೆಯಿಂದ ಕಾಂಪ್ಲಿಮೆಂಟರಿ ಮಾಡ್ಕೊಡ್ತೀವಿ. ಓಕೆ, ಸರಿನಾ ಸರ್? ನನಗೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಯಾಕೆಂತಂದ್ರೆ ಇಂತ ದೊಡ್ಡ ಬ್ರ್ಯಾಂಡ್ಗೆಲ್ಲ ಮಾರ್ಜಿನ್ ತುಂಬಾ ಕಡಿಮೆ ಇರುತ್ತೆ. ನೋಡ್ತಿರ್ಬೋದು ಶೋರೂಮ್ ನೋಡಿ, ಎಷ್ಟು ದೊಡ್ಡ ಶೋರೂಮ್ ಇದೆ. ಇಷ್ಟೆಲ್ಲ ಮೇಂಟೈನ್ ಮಾಡ್ಕೊಂಡು, ಮಾರ್ಜಿನಲ್ ಮೇಂಟೈನ್ ಮಾಡ್ಕೊಂಡು, ಎಂಪ್ಲಾಯೀಸ್ ಸಂಬಳ ಕೊಟ್ಕೊಂಡು ಈ ತರ ಡೀಲರ್ಶಿಪ್ ಎಲ್ಲ ನಡ್ಸೋ ತುಂಬಾ ಕಷ್ಟ. ಯಾಕೆಂತಂದ್ರೆ ಈಗ ಟ್ರಾಕ್ಸ್ಟಾರ್ ಅನ್ನೋದು ಒಂದು ಸಣ್ಣದಾಗಿ ಈಗ ಜಸ್ಟ್ ಬಡ್ಡಿಂಗ್ ಆಗ್ತಾ ಇರೋ ಒಂದು ಸಣ್ಣ ಒಂದು ಬ್ರ್ಯಾಂಡ್ ಇದು. ಈ ದೊಡ್ಡ ದೊಡ್ಡ ಘಟಾನುಘಟಿ ಮಹೇಂದ್ರ ಟ್ರಾಕ್ಟರ್ಸ್ ಅವ್ರದ್ದಾದ್ರೆ ಅದೊಂಥರ ಬೇರೆ ತರ ಮಾರ್ಕೆಟಿಂಗ್. ಅದ್ರಲ್ಲೂ ಇಷ್ಟು ಆಫರ್ ಕೊಡ್ತಿದ್ದೀರಾ ಅಂದ್ರೆ ಏನು ಅಂತಂದ್ರೆ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನನ್ನ ಕಡೆಯಿಂದ ನಿಮಗೆ ಅದೊಂದು ಗಿಫ್ಟ್ ಅಂತಾನೆ ಅನ್ಕೊಳ್ಳಿ. ಸೊ ಸರ್ ಜೊತೆ ಹೇಳಿ ಅದು ಅವ್ರು ಕೊಡ್ತಾರೆ. ಹಾಗೇನೆ ಇನ್ನೊಂದೇನು ಅಂತಂದ್ರೆ ಹೊನ್ನತಿ ಅಗ್ರಿ ಮಾರ್ಟ್ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಸೊ ಅದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ. ಸರ್ ಏನು ಅಂತಂದ್ರೆ ಅದ್ಭುತವಾದ ಒಂದು ಅಗ್ರಿಕಲ್ಚರ್ ಸಂಬಂಧಪಟ್ಟ ವಿಡಿಯೋಸ್ ಆಗ್ತಾ ಇರ್ತಾರೆ. ನಾನು ನೋಡಿದೆ, ಇವರು ಸಮೇತ ರೈತರೇ, ಇವರು ಕೋಕೋ ತೋಟ ಎಲ್ಲ ಮಾಡಿದ್ದಾರೆ ನೋಡಿ. ಹಾಗೆ ಗೆಳೆಯರೆ, ನಿಮಗೆ ಬೇಕಾದ ಮಾಹಿತಿ ನನ್ನ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಥ್ಯಾಂಕ್ ಯು ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.